ಚಿಕ್ಕಬಳ್ಳಾಪುರ ನಗರದ ಜೈಭೀಮ್ ನಗರದಲ್ಲಿ ಇರುವ ಶ್ರೀ ವಿರೂಪಾಕ್ಷ ಮಾರಮ್ಮ ದೇವಾಲಯದ ಪುನರ್ ಪ್ರತಿಷ್ಠಾಪನೆ ಮಹೋತ್ಸವ ಮತ್ತು ಪೂಜಾ ಕಾರ್ಯಕ್ರಮಗಳು ನಡೆಯಿತು. ಸತತ 2 ದಿನಗಳಿಂದ ನಡೆದ ಪೂಜಾ ಕಾರ್ಯಕ್ರಮ ಗೋಪೂಜೆ, ಸುಮಂಗಳಿಯರ ಸಮೇತ ಗಂಗಾ ಪೂಜೆ, ಕಳಸ ಸ್ಥಾಪನೆ, ವಾಸ್ತುಬಲಿ ಸೇರಿದಂತೆ ವಿವಿಧ ಪೂಜಾ ಕೈಂಕರ್ಯಗಳು ನೆರವೇರಿದವು. ಜೈಭೀಮ್ ನಗರದ ನಿವಾಸಿಗಳ ದಾನ ಸಹಾಯದೊಂದಿಗೆ ಈ ದೇವಾಲಯ ನಿರ್ಮಾಣವಾಗಿದ್ದು, ಗ್ರಾಮ ದೇವತೆ ವಿರೂಪಾಕ್ಷ ಮಾರಮ್ಮ ದೇವಿಯ ಪುನರ್ ಪ್ರತಿಷ್ಠಾಪನೆ ಅದ್ದೂರಿಯಾಗಿ ನೆರವೇರಿತು. ನನ್ನ ಹೆಸರು ಶಿವಶಂಕರ್ ಅಂತ. ಈ ಏರಿಯಾದಲ್ಲಿ 1990ರಲ್ಲಿ ನಾವು ಈ ಬೋವಿ ಜನಾಂಗದಿಂದ ನಾವು ನಮ್ಮ ಕುಟುಂಬದಿಂದ ಒಂದು ದೇವಸ್ಥಾನ ಇಲ್ಲಿ ಉದ್ಘಾಟನೆ ಮಾಡಿದ್ದೀವಿ. ಆಗ ತುಂಬ ಹಳೆಯದಿತ್ತು, ಮಳೆ ಬಂದು ಎಲ್ಲ ಶಿಥಿಲವಾಗಿತ್ತು. ಈಗ ನಾವು ಎಲ್ಲ ನಗರದ ಜನತೆಯಿಂದ ಸಹಕಾರ ಪಡೆದು ಮತ್ತು ಧನ ಸಹಾಯನೂ ಪಡೆದು ನಾವು ಜನರಿಗೆಲ್ಲ ಒಳ್ಳೆಯದಾಗಲಿ, ಗ್ರಾಮ ದೇವತೆ ಎಲ್ಲರಿಗೂ ಒಂದು ಆಶೀರ್ವಾದ ಕೊಡಲಿ ಅಂತ ಈಗ ದೇವಸ್ಥಾನವನ್ನು ನಾವು ಪುನರ್ ಪ್ರತಿಷ್ಠಾಪನೆಯನ್ನು ಮಾಡಿದ್ದೀವಿ. ಇನ್ನು ಈ ವಿರೂಪಾಕ್ಷ ಮಾರಮ್ಮ ದೇವಿಯ ಪುನರ್ ಪ್ರತಿಷ್ಠಾಪನೆ ದರ್ಶನಕ್ಕೆ ಬೆಳಗ್ಗೆಯಿಂದ ವಿವಿಧ ರಾಜಕೀಯ ಮುಖಂಡರು ಪಕ್ಷಾತೀತವಾಗಿ ಬಂದು ದೇವರ ದರ್ಶನ ಪಡೆದು ದೇವರ ಕೃಪೆಗೆ ಪಾತ್ರರಾದರು. ಭೇಟಿ ಕೊಟ್ಟಾಗ ಬಹಳ ಶಿಥಿಲಾವಸ್ಥೆಯಲ್ಲಿತ್ತು. ಇದನ್ನು ಮರುನಿರ್ಮಾಣ ಮಾಡಬೇಕಂತೇಳಿ ಇಲ್ಲಿನ ಸ್ಥಳೀಯರೆಲ್ಲ ಸೇರಿ ಸಂಪನ್ಮೂಲ ಕ್ರೋಢೀಕರಿಸಿ ಇವತ್ತು ಮರು ನಿರ್ಮಾಣ ಮಾಡಿ ನಿನ್ನೆಯಿಂದ ಪೂಜಾ ಕೈಂಕರ್ಯವನ್ನು ಕೈಗೊಂಡು ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನನ್ನನ್ನು ಕೂಡ ಆಹ್ವಾನ ಮಾಡಿದರು. ನಾನು, ನಮ್ಮ ಮುನೇಗೌಡರು, ನಮ್ಮ ನಾರಾಯಣ ಸ್ವಾಮಿಯವರು, ಎಲ್ಲ ಮುಖಂಡ ಅಣ್ಣಮ್ಮನವರು ಎಲ್ಲ ಸೇರಿ ಬಂದು ಆ ದೇವಿಗೆ ನಮನಗಳನ್ನು ಸಲ್ಲಿಸಿ ಈ ಒಂದು ಕಾರ್ಯದಲ್ಲಿ ನಾವು ಪಾಲ್ಗೊಂಡಿದ್ದೇವೆ. ಆ ದೇವಿಯ ಕೃಪೆಯಿಂದ ಸರ್ವರಿಗೂ ಒಳ್ಳೆಯದಾಗಲಿ, ಜನ ಸುಭಿಕ್ಷವಾಗಿ ಸಂತೋಷವಾಗಿ ಬಾಳಲಿ ಅಂಥೇಳಿ ಆಕೆಯ ಇದು 9ನೇ ವಾರ್ಡ್ನ ಜೈಭೀಮ್ ನಗರದಲ್ಲಿರುವ ವಿರೂಪಾಕ್ಷ ಮಾರಿಯಮ್ಮ ದೇವಸ್ಥಾನ ಅಂತ ಒಂದು 30 ವರ್ಷದಿಂದ ಇದು ಹಳೆಯ ದೇವಸ್ಥಾನ ಇತ್ತು. ಈಗ ಇಲ್ಲಿ ಈ ವಾರ್ಡಿನ ಜನ ಎಲ್ಲ ಸೇರಿ ಹಳೇದು ಅಂತ ಅದನ್ನೆಲ್ಲ ಇದು ಮಾಡಿ ಈಗ ಮತ್ತೆ ಹೊಸ ದೇವಸ್ಥಾನ ಎಲ್ಲ ಕಟ್ಟಿ ಇಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಅಂತ ಮಾಡಿದರು ದೇವ್ರನ್ನ, ವಿರೂಪಾಕ್ಷ ಮಾರಿಯಮ್ಮ ಅಂತ. ನಿನ್ನೆಯಿಂದ ರಾತ್ರಿಯಿಂದ ಹೋಮಗಳು, ಜನ ಎಲ್ಲ ಬಂದು ದೇವ್ರನ್ನ ದರ್ಶನ ಮಾಡಿ ಬೆಳಗ್ಗೆಯಿಂದ ಎಲ್ಲ ಭಕ್ತಾದಿಗಳು ಬಂದು ಇಲ್ಲೆಲ್ಲ ದರ್ಶನ ಮಾಡಿಕೊಂಡು ಒಳ್ಳೆ ಪ್ರಸಾದ ವಿನಿಯೋಗ ಎಲ್ಲ ನಡೀತಾ ಇದೆ. ಅದೇ ಈ ದೇವಿಯ ಎಲ್ಲ ಊರಿನ ಜನರ ಮೇಲೆ. ಇನ್ನು ಬೆಳಗ್ಗೆಯಿಂದಲೇ ಸಾವಿರಾರು ಭಕ್ತಾದಿಗಳು ವಿರೂಪಾಕ್ಷ ಮಾರಮ್ಮ ದೇವಿಯ ಕೃಪೆಗೆ ಪಾತ್ರರಾಗಿದ್ದರು. ಬಂದ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಮಾಡಲಾಯಿತು. ಕ್ಯಾಮರಾಮನ್ ಪ್ರವೀಣ್ ಜೊತೆ ಕಳವಾರ ಅರುಣ್, MMTV ನ್ಯೂಸ್, ಚಿಕ್ಕಬಳ್ಳಾಪುರ.